ಘಟನೆಗಳು ಹೇಳ್ಕೆಂತಾನೆ ಗಲ್ಪೆಗಳು ಆಗೋದು. ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಈಗ ಬಿಜೆಪಿ ಸರ್ಕಾರದಲ್ಲಿ ಎಷ್ಟು ಗಲಾಟೆ ಆಗಿದೆ ಲೆಕ್ಕ ಕೊಡ್ಲ, ಕುಮಾರಸ್ವಾಮಿ ಇರುವಾಗ ಎಷ್ಟು ಗಲಾಟೆ ಆಗಿದೆ ಲೆಕ್ಕ ಕೊಡ್ಲ, ಬಿಜೆಪಿ ಸರ್ಕಾರದಲ್ಲಿ ಎಷ್ಟು ಗಲಾಟೆ ಆಗಿದೆ ಲೆಕ್ಕ ಕೊಡ್ಲ, ಜನತಾ ದಳ ಸರ್ಕಾರದಲ್ಲಿ ಕುಮಾರಸ್ವಾಮಿ ಎಡಬಾರಿ ಮುಖ್ಯಮಂತ್ರಿ ಆದ್ರಲ್ಲ ಎಷ್ಟು ಸತಿ ಗಲಾಟೆ ಆಗಿದೆ ಹೇಳ. ಯಾವತ್ತು ಯಾವತ್ತು ನಿಮ್ಮ ಮಾಧ್ಯಮದಲ್ಲೂ ನಾನು ಮಾಡೋದು ದಯಮಾಡಿ ಇದು ಬೆಂಕಿ ಆಸಕ್ತಿ ಕೆಲಸ ನಾವು ಮಾಡಬೇಕು, ಬೆಂಕಿ ಅಚ್ಚೆ ಕೆಲಸ ನಾವು ಯಾವತ್ತು ಮಾಡಬೇಕು. ಎಲ್ಲ ಅವ್ರವ್ರ ಧರ್ಮದಲ್ಲಿ ನಮಗೆಲ್ಲ ಕರ್ತವ್ಯ ಅಂತಲ್ಲ, ವಿ ಆರ್ ಆಲ್ ಇಂಡಿಯನ್ಸ್. ನಾನು ಮುಸ್ಲಿಮ್ ಆಗಿಟ್ಟಿರ್ಬೋದು, ಅದಕ್ಕಿಂತ ಬೇರೆ ಎಲ್ಲ ವ್ಯಕ್ತಿ ಮೇಲೆ ನಾನು ಹೇಳ್ತೀನಿ, ನಾನು ಮುಸ್ಲಿಂ ಆಗಿರ್ಬೋದು, ಅದಕ್ಕಿಂತ ಮುಂಚೆ ನಾನು ಒಬ್ಬ ಹಿಂದೂಸ್ತಾನಿ ಕನ್ನಡಿಗ ಆಮೇಲೆ ಮುಸ್ಲಿಂ ಅಂತ. ಆಮೇಲೆ ರಾಜಕಾರಣಿಗಳು ರಾಜಕೀಯ ಬಂದಾದ್ಮೇಲೆ ಜಾತಿ ಅಂತ ಆಗಿರ್ಬೋದು, ಜಾತಿ ಮಾಡೋರು ಮನೆಯಲ್ಲೋ ಕೂತ್ಕೊಂಡು ಜಾತಿ ಮಾಡ್ಕೊಳ್ಬೇಕು. ಏನಕ್ಕಂದ್ರೆ ರಾಜಕಾರಣಿಗಳಿಗೆ ಎಲ್ಲ ಸಮಾಜದವ್ರು ನಂಬಿರ್ತಾರೆ. ಈಗ ನಂತ ಬಂದು ಅರ್ಜಿಗಳು ಕೊಡ್ತಾರೆ, ಅವನು ನಾನು ನೋಡೋಕ್ಕಾಗ್ತದ, ಇನ್ನು ಹಿಂದೂ ಇನ್ ಮುಸಲ್ಮಾನ್ ಇನ್ ಕ್ರಿಶ್ಚನ್ ಅಂತ ನೋಡೋಕ್ಕಾಗ್ತದ, ಎಲ್ಲ ನಮ್ಮವರು, ಎಲ್ಲ ನಮ್ಮವರು. ಈಗ ಬಂದರು ಬಳೆ ಬಹಳ ಜನ ಅರ್ಜಿ ಕೊಟ್ಟರು, ಅವ್ರ ಸಮಸ್ಯೆಗಳು ಇರೋದು ನನ್ಗೆ ಸಂಬಂಧಪಟ್ಟ, ನನ್ನ ಇಲಾಖೆ ನನ್ನ ಡಿಪಾರ್ಟ್ಮೆಂಟ್ ನನ್ನ ಇಲಾಖೆಗೆ ಸಂಬಂಧಪಟ್ಟಂಗಿಲ್ಲ, ಬೇರೆ ಬರೀ ಅವ್ರಿಗೇನೋ ಒಂದು ನಿರೀಕ್ಷೆ ಜಮೀರ್ ಅವ್ರತ ಹೋದ್ರೆ ಏನೋ ಒಂದು ಕೆಲಸ ಆಗ್ತದೆ ಅಂತ ಹೇಳಿ ಮುನ್ಸಿಪಾಲ್ಟಿದ್ದು ಯಾವುದೋ ಮನೆಗಳ ಸಮಸ್ಯೆ ನಂತ ಬಂದು ಹೇಳ್ಕೊಂಡ್ರು. ಆ ಥರ ರಾಜಕಾರಣಿಗಳಿಗೆ ಜನ ನಂಬ್ತಾರೆ, ರಾಜಕಾರಣಿಗೆ ರಾಜಕೀಯಕ್ಕೆ ಬಂದಾದ್ಮೇಲೆ ಯಾವ ಕಾರಣಕ್ಕೂ ಜಾತಿ ಮಾಡ್ಬೋದು, ಎಲ್ಲ ಸಮಾಜ ಬಟ್ಟೆ ಜೊತೆ ತಗೊಳೋದಕ್ಕೆ ಕೆಲಸನ ಮಾಡಬೇಕು. ಏನಾಗಿದೆ ಬಿ ಜೆ ಪಿಯಲ್ಲಿ ನೋಡಿ, ನೀವು ಇತಿಹಾಸ ತೆಗೆದು ಬಿ ಜೆ ಪಿ ಯಾವತ್ತನ ಚುನಾವಣೆಯಲ್ಲಿ ಬಿ ಜೆ ಪಿಯವರು ಯಾವತ್ತನ ಅವ್ರ ಸಾಧನೆ ಕೇಳ್ಬಿಟ್ಟು ಒಟ್ಟು ಕೇಳಿದಾರ, ಸಾಧನೆ ತೋರಿಸಿ ನಾವು ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀವಿ. ಯಾವಾಗ ಚುನಾವಣೆ ಬರ್ತದೆ ನಾವು ಜನಗಳ ಮಧ್ಯೆ ಹೋದರೆ ನಮ್ಮ ಸಾಧನೆನ ಹೇಳ್ತೀವಿ, ನಾವು ಇಂಥದ್ದು ಮಾಡಿದ್ದೀವಿ, ಮುಂದೆ ನಮ್ಮ ಸರ್ಕಾರ ಬಂದರೆ ಹಿಂಗೆ ಮಾಡ್ತೀವಿ ಅಂತ ನಮ್ಮ ಸಾಧನೆ ತೋರ್ತೀವಿ. ಬಿ ಜೆ ಪಿಯವ್ರು ಯಾವತ್ತನ ಸಾಧನೆ ಹೇಳಿದಾರ, ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್. ಯಾವ ಹಿಂದೂನೂ ಬೇಕಾಗಿಲ್ಲ, ಯಾವ ಮುಸಲ್ಮಾನೂ ಬೇಕಾಗಿಲ್ಲ, ಅವ್ರು ಬೇಕಾಗಿರೋದು ಕುರ್ಚಿ, ಅವ್ರು ಬೇಕಾಗಿರೋದು ಕುರ್ಚಿ. ಯಾವ ಹಿಂದೂನು ಬೇಕಾಗಿಲ್ಲ, ಅವ್ರು ಯಾವ ಮುಸಲ್ಮಾನೂ ಬೇಕಾಗಿಲ್ಲ. ಸಾಧ್ಯ ತೋರಿಸಿ, ಏನು ಮಾಡಿದ್ವಿ ಅಂತ ಸಾಧ್ಯ ತೋರಿಸಿ ಮತ ಕೇಳಿ. ನೀವು ಈ ಜನಗಳಿಗೆ ಅವ್ರು ಮಾಡ್ತಾ ಇರೋದು ಬರೀ ಪೊಲಿಟಿಕಲ್ ಲಾಭಕ್ಕೋಸ್ಕರ, ಪೊಲಿಟಿಕಲ್ ಲಾಭಕ್ಕೋಸ್ಕರ.